ಕಾಣಿಸಿದ್ರಾ? ನನ್ನ ಹೃದಯದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನು. ಅದು ಈ ದಿನ ಲಭಿಸಿತು ಸ್ವಾಮಿ. ಸ್ವಾಮಿ, ಈ ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನು ಸಿದ್ಧಪಡಿಸಿರುವೆ ಹೇಳು. ಪ್ರಾಣೇಶ್ವರ, ನನ್ನ ಸರ್ವಸ್ವವು ನಿಮ್ಮದೇ ಅಲ್ಲವೇ? ಇನ್ನು ನನ್ನದಾಗಿ ಅದೇನು ಉಳಿದಿರುವುದು? ಪ್ರೇಸಿ, ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಪುನಃ ಕೊಡುವ ಅಗತ್ಯವಿರುವುದೇನು? ಸುಪ್ರೇಸಿ, ಪ್ರೇಸಿ, ನಾನದನ್ನು ಬಲ್ಲೆನು. ಆದರೆ ಪ್ರತಿದಿನವು ಪ್ರತಿ ಕ್ಷಣವು ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಸುಂದರಿ, ಅಲ್ಲಿ ನೋಡು, ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು. ಪಕ್ಷಿಗಳು ದಿನ ದಿನವೂ ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನೇ ನಲಿಸುವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನದ ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ನಿಯೋಗದ ತಿರುವು ಶ್ಲೋಕದಿಂದ ಗದ್ದರಾಗಿದ್ದೆವು, ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಾಣೇಶ್ವರ, ಪ್ರೇಮದಿ ಕರೆಯುವೆ ನಲಿಯುತ ನಗುತ ಋಷದಿ ಸರಸವ ನಾಡುವ ನಾವು ಬಾರೆ ಕರೆಯುವೆ ನಲ್ಲಿಯುತ ನಗುತ್ತ ಬಾರೆ ಪ್ರೇಯಸಿ ಅರುಷದಿ ಸರಸವ ನಾಡುವ ನಾವು ಬಾರೆ ರೂಪಸಿ. ಉತ್ತರ, ಪ್ರೇಮದಿ ಕರೆಯುವೆ ನಲ್ಲಿಯುತ ನಗುತ್ತ ಬಾರೆ ಪ್ರೇಯಸಿ ಹರುಷದಿ ಸರಸವ ನಾಡುವ ನಾವು ಬಾರೆ ರೂಪಸಿ. ಇನ್ನೇಕೆ ಸನಿಹ ಬಾರೆ ನನ್ನಾಕೆ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ. ಇನ್ನು ಚಿಂತೆ ನಿನಗೇಕೆ ತೀರಿಸುವೆಲ್ಲ ನಿನ್ನ ಬಯಕೆ ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಅರುಷದಿ ಸರಸವ ನಾಡುವ ನಾವು ಬಾರೆ ರೂಪಸಿಯ.
ಹಡೆಯ ನವಿಲಿನ ನರ್ತನ ನೋಡಿವೆ ಕೋಗಿಲೆ ಯಾಗಾನ ಹಡೆಯ ನವಿಲಿನ ನರ್ತನ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿ ಹೋಗು ಶಾಂತಿ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿ ಹೋದು ಸುಖ ಶಾಂತಿ ಬಾರೆ ಬಾಗೆಳತಿ ಪ್ರೇಮದ ಸುರತಿ ಬಾರೆ ಬಾಗೆಳತಿ ಪ್ರೇಮದ ಸುರತಿ ಪ್ರೇಮಿ ಕರೆಯುವೆ ನಲ್ಲಿ ಸಲ್ಲ ಬಾರೆ ಪ್ರೇಯಸಿ ಅರುಷತಿ ಸರಸವ ನಾಡುವ ನಾವು ಬಾರೆ ರೂಪತಿ ಬಾರೆ ಬಯಸಿರುವೆ
ಮತ್ತೇಕೆ ಹೀಗಿರುವಿರಿ? ಸ್ವಲ್ಪ ನಗಬಾರದೆ? ಆಯ್ತು ಪ್ರಸೆ, ನಗುವಿನ ಯಾವಾಗ? ಈಗ
ಸುಖ ಸವಿ ಪ್ರೇಮ ಬನಂದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕಣ್ಣೋಟಕ್ಕೆ ತನು ತಾಹಿಗಿದೆ ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ ಒಳವ ಕಣ್ಣೋಟಕ್ಕೆ ತನು ತಾಹಿಗಿದೆ ಹೂವು ಮುಡಿದು ತೂಗಿ ಜಡೆಯೋ ಹೂವು ಮುಡಿದು ಬಾಗಿ ಬಳುಕುತ್ತಿದೆ ತಾಯಿ ವಿರಹ ವಾಸನಿಗಕ್ಕೆ ನಾನ್ ತಾಳೆ ವಿರಹ ವಾಸನಿಗಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕ ನಾನು ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸ ನಾನು ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು. ನನ್ನನ್ನು ತಡೆಬೇಡ, ನಗುನಗುತ್ತ ಕಳುಹಿಸಿಕೊಡು ಪ್ರೇಯಸಿ. ಪ್ರಾಣೇಶ್ವರ, ಈ ನಾಲ್ಕು ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರುವರಿ, ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು. ನನ್ನನ್ನು ತಡೆಬೇಡ, ನಗುನಗುತ್ತ ಕಳುಹಿಸಿಕೊಡು ಪ್ರೇಯಸಿ. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಸಂಗಡವೇ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ, ಈಗ ನಾನು ಸಹ ಸಹಾಯವನ್ನು ಮಾಡುವೆನು. ಪ್ರೇಯಸಿ, ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣಗಳನ್ನು ತಂದಂತಿದೆ, ಇದನ್ನೊಂದು ಸಾರಿ ಎದೆಯಿರಿಸಲಿ. ಈ ಕೋಮಲ ಹಸ್ತಗಳಿಗೆ
ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂತ ರಾಜಲಕ್ಷ್ಮಿ, ನಿನ್ನ ಸಖಿಯರು ಅವರು ಕುಯ್ದು ತಂದ ಹೂಗಳನ್ನು ನನ್ನ ಎದೆಯೇರಿಸು. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಪ್ರೇಸಿ, ಒಂದೇ ಹೆಸರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು, ಏನು ಕತೆ? ಪ್ರೇಸಿ, ಇದು ಉಪವಾಸದ ಸಮಯವಲ್ಲ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೇ ಎಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯ ಗಾನಮಯ್ಯಾದ ಈ ಉತ್ತರ ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ನಿಜವನ್ನು ನಾನು ಹೇಳುವೆ, ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವನು. ಇನ್ನು ಮುಂದೆ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿದ್ರಿ. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲಯ್ಯ. ನನಗೋಸ್ಕರವು ಸ್ವಲ್ಪ ಅಳುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಪ್ರಸನ್ನದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಳೆ. ಉತ್ತರೆಯು ವೀರಸತಿ, ಪತಿ ಆಗ್ನೆಯೊಳಗೆ ದೇವರ ಆಗ್ನೆ ಇತ್ತಲ್ಲವೇ? ನಾನು ನೋಡುತ್ತಿರುವ ಏನದು? ಈಶ್ವರ, ಸ್ವರ್ಣದ ಪುತ್ತಲಿನಲ್ಲಿ ಶರೀಶದ ಮಾರ್ಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ. ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ. ಧನ್ಯ ಉತ್ತರ, ಧನ್ಯ ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು. ಪ್ರಾಣೇಶ್ವರ, ನೀವು ಕ್ಷತ್ರಿಯ ರತ್ನನು, ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ? ಉತ್ತರ, ಮದನ ಮನೋ ಹರಿ ಸುಂದರನ ಆಹಾ
ಸುಂದರ ಓ ರಾಣಿ ನನ್ನ ಮನ ಗೆಲಿದ ಪ್ರಿಯದರ ಓ ರಾಣಿ ನನ್ನ ಮನ ಗೆಲಿದ ಪ್ರಿಯದರ ನನ್ನ ಮನ ಗೆಲ್ಲಿದ ಪ್ರಿಯದರ ರಾಣಿ ಉತ್ತರ ಹಾಗಾದ್ರೆ ನಿನಗೆ ಯಾವ ಗೌರವವಿಲ್ಲವೇ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖಾವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿ ಗುದಿಸದೆ ಸಾಹಸ ಮುಖ್ಯರಾಗಿ ಪತಿ ಪುತ್ರರಿಂದ ಬೀಳ್ಗೊಂಡಿರುವರು, ಅವರಿಗೆ ಯಾವ ಗೌರವವಿಲ್ಲವೇ? ಉತ್ತರ ಇರುವುದು ಸ್ವಾಮಿ, ರಣರಂಗದಲ್ಲಿ ಕಾದಾಡುವಾಗ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾಗಿ ಶತ್ರು ಮಧ್ಯದಲ್ಲಿ ಪೂತನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಭಾಷಣ ಸುರಿಸಿದ ಮಾತೆಯಾರು. ಪುರುಷನ ಗೌರವೇ ನಾರಿ ಗೌರವ, ಮತ್ತು ಅವಳ ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ಅಳುವುದಿಲ್ಲ ಎಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಸ್ವಾಮಿ, ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನೆ ಭೂಮಿಗೆ ಬಿದ್ದರು ನನ್ನ ಕೈಯಾರ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣಗಳಿಗೆ ಸಮರ್ಪಿಸುವೆ. ಉತ್ತರೆಯು ವೀರಸ್ತು, ಪತಿ ಆಜ್ಞೆಯವರೆಗೆ ದೇವರ ಆಜ್ಞೆ ತಲವೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಪ್ರಾಣ ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವೆ ನಿನ್ನ ಆಭರಣವೇ. ಉಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಉಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಪ್ರಾಣ ಕೋಗಿಲೆ ನಿನಗೆ ಏನ ಹೇಳಲಿ. ಪ್ರೇಮದ ಸಂಗ್ರಮಗೆ ಆ ಸ್ವರ್ಗ ಸೋಪಾನ, ಹಾ
ಆಶೀರ್ವಾದವು ಸರ್ವದಾ ಕಾಲ ನನ್ನನ್ನು ರಕ್ಷಿಸಲಿ, ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡುತ್ತಾಯಿ. ಕುಮಾರ್ ಹೋಗಿ, ಈ ತಾಯಿ ಆಶೀರ್ವಾದವು, ತಂದೆ ಧೈರ್ಯವು, ಈ ಉತ್ತರ ಸೌಭಾಗ್ಯವು ಸದಾ ನಿರ್ಬಿಡದೆ ಕಾಪಾಡಲಿ. ಹೋಗಿ, ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. ಅಮ್ಮ ಅನುಗ್ರಹಿತನಾದೆನು, ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣದ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸಿದನು. ಉತ್ತರ, ನಗು ನಗುತ್ತಾನ ನಾನು ಬೀಳ್ಕೊಡು. ಅಮ್ಮ ನೋವೇನೆಂಬುದನ್ನು ತಿಳಿಯದ ಹೀ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಲಿಡುವೆನು. ಹಿಂದಿನ ಯುದ್ಧದ ದುರ್ಬಲ ಸಂದೇಶದಿಂದ ಅದು ನನ್ನನ್ನು ಸುಡದಿರಲಿ. ಹಿಂದಿನ ನನ್ನ ಮಹಸಾಹಸದಲ್ಲಿ ನಾನೊಂದು ವೇಳೆ ಅಬದ್ಧವನ್ನು ನುಡಿಯಬೇಡ ಕುಮಾರ್, ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. Thank you.
ಕೇವಲ ವರ ಪಡೆದು ವಿರೋಧಿಗಳ ಕೆಲ ಕೇವಲ ವರ ಪಡೆದು ವಿರೋಧಿಗಳ ಗೆಲ್ಲುವೆ ವಿರೋಧಿಗಳ ಗೆಲ್ಲುವೆ ವಿರೋಧಿಗಳ ಗೆಲ್ಲುವಲಿ ಶರೀರವಲ್ಲಲಿ ಮಂಡಲಿ ಶರೀರವಲ್ಲಲಿ ಅದಾರಿಗರು ಅದೋ ತಗದು ಕೊಲ್ಲುವೆ ಅದಾರಿಗರು ಕದೋ ತಗದು ಕೊಲ್ಲುವೆ ಮಹಾದೇವನ ವರ ಪ್ರಸಾದದಿಂದ ವಿಧಿಷ್ಠರ ನಕುಲ ಸಹದೇವರಾರು ಸಹದೇವರ ಮಹಾರಥಿಕರನ್ನು ತಡೆಗಟ್ಟಿದರು. ದ್ರೋಣನ ನೇತೃತ್ವದಲ್ಲಿ ಅಭಿಮನ್ಯನ ವಿಫಲವಾಗಿ ನಾವೇಳು ಜನರು ಏಳು ಸಾರಿ ಸೋತಿದ್ದಾಯಿತು. ಆದರೆ ಈ ಸಾರಿ ಉತ್ತರವಾಗುವುದಿಲ್ಲ. ಅತ್ಯಾಚಾರವಿದು ಹೇ ಜಗದೀಶ್ವರ, ಹೇ ಧರ್ಮ ಸ್ವರೂಪ, ನೀನಿದಕ್ಕೆ ಸಾಕ್ಷಿ. ಕೌರವರ ಅನ್ನ ತಿಂದು ಪರಿಪುಷ್ಟರಾದ ಹೇ ಕಾ ಪುರುಷರೇ, ಸಲುವಾಗಿ ಧರ್ಮ ನ್ಯಾಯ ನೀತಿ ಮತ್ತು ಮನುಷ್ಯತೆಗೆ ತಿಲಾಂಜಲಿಯನ್ನು ಕೊಟ್ಟಿರಾ. ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆಯು ಭರಿದಾಯಿತು. ಈ ಖಡ್ಗದ ಹೊರತಾಗಿ ಕೈಯಲ್ಲಿ ಮತ್ಯಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ಈ ಏಳು ಜನ ಮಹಾರಥಿಕರು ಈ ರಾಜವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡಿದರಾ? ಛೇ, ಧಿಕ್ಕಾರವಿರಲಿ ನಿಮ್ಮ ವರ್ತನೆಗೆ. ಇಂತಹ ದುಶ್ಯಂತೆಯು ಕೌರವ ಪಕ್ಷದ ವೀರರಿಗೊಪ್ಪದು. ನೀವು ವೀರರಲ್ಲ, ಗುರು ಸೈನ್ಯ ಕಳಂಕ ಸ್ವರೂಪರು. ಕ್ಷತ್ರಿಯ ಧರ್ಮದ ಶಾಪ ಅವಿಶಾಪ ನಿಮ್ಮಲ್ಲಿ. ನಿಮ್ಮಲ್ಲಿ ಒಂದಣುವಿನಷ್ಟು ಮನುಷ್ಯತ್ವ ಇನ್ನು ಉಳಿದಿದ್ದರೆ ಬಂದಿರಿ, ಬಂದಿರಿ, ಒಬ್ಬೊಬ್ಬರಾಗಿ ಬಂದಿರಿ. ಆದರೆ ಈ ಅಮಾನುಷ ಅತ್ಯಾಚಾರವೇಕೆ? ಸಹೋದರ ಅಗ್ರಜ, ಒಂದಲ್ಪ ಕಕ್ಕದ ಭಯವಾಗಿ ಯೋಚಿಸುತ್ತಿರುವೆಯ? ಆಕ್ರಮಣ ಮಾಡಿ. ಹಾಗಾದರೆ ಇದರ ಮಹಿಮೆಯನ್ನು ನಿಮಗೆ ತೋರಿಸುವೆನು. ನಿನ್ನ ಅಸಮಸಾಹಸದಿಂದ ಪಾಂಡವರಿಗೂ ಕೌರವರಿಗೂ ಸಂಧಿ ಆಯಿತೆಂದು ತಿಳಿ. ದೊಡ್ಡಪ್ಪ, ಈ ಮಾತು ನಿಜವೇ? ನನ್ನ ಮಾತು ನಿಜ ಎಂದು ತಿಳಿ ಕುಮಾರ. ಹಾಗಾದ್ರೆ ಬಹಳ ಸಂತೋಷ. ಹೇ ನನ್ನ ಪ್ರಿಯ ಕಡಿಗವಿ, ಇದುವರೆಗೂ ನೀನು ರಣರಂಗದಲ್ಲಿ ರಕ್ತ ಶೈಲಿ ಮುಳುಗಿರುವಿ. ಈಗ ಪಾಂಡವರಿಗೂ ಕೌರವರಿಗೂ ಸಂಧಿಯಾಗಿರುವುದರಿಂದ ಕ್ಷಣಕಾಲ ನೀನು ವಿಶ್ರಾಂತಿಯನ್ನೊಂದು. ದೊಡ್ಡಪ್ಪ, ಪ್ರೀತಿಯಿಂದ ನಿನ್ನನ್ನು ಆಲಂಗಿಸುವನು. ಬಾ ದೊಡ್ಡಪ್ಪ. ಬಾ ಕುಮಾರ. ಸರ್ಪದ ಮರಿಯು ಚಿಕ್ಕದಾದರೆ ಅದರ ವಿಷವು ಚಿಕ್ಕದೇ? ಸಹೋದರ ಒಬ್ಬ ಹೋಟಲ್ ಅಲ್ಲಿ
ನೀನು ಹಿಂದಲ್ಲಿಂದವಡೆ ನಾನು ಮುಂದಲ್ಲಿಂದವಡೆವೆ ಹೇ ದೀಕ್ಷೈಂದವ ಹೇ ನಿನ್ನ ವಂಚನೆಯಿಂದ ವಿರೋಧಿತವಾದ ಯುದ್ಧವನ್ನು ಕಟುಕನ ಹಿಂಸಾಕ್ರಿಯಿಂದ ಹೀನವಾಗಿ ಮಾಡಿದ್ದೆ ಹೇ ವಿಧಾತ ಘೋರ ನರಕವೊಂದನ್ನು ರಚಿಸಲು ಇಷ್ಟೊಂದು ಅಭಿಸಂದೇಹಕ್ಕೆ ತಂದೆ ಪೂಜ್ಯನಾದ ವಿಧಿಷ್ಠರ ಕುರುಕ್ಷೇತ್ರದ ಅಧಿಪತಿ ವಾಸುದೇವ ನನ್ನನ್ನು ಬಲಿಕೊಡಲು ನೀವೆಲ್ಲರೂ ಸೇರಿ ಈ ಅದರ ಯೂಪಸ್ತಾಂಭವನ್ನು ನಿರ್ಮಿಸಿದ್ದೀರಾ ಬಂದಿರಿ ಬಂದಿರಿ ಒಬ್ಬೊಬ್ಬರಾಗಿ ಬಂದಿರಿ ಈ ಅಭಿಮಾನಿ ನಿರಾಯುಧನಾದರೂ ಹೇಳಿಯಲ್ಲ ನನ್ನದೊಂದು ಮುಷ್ಟಿ ಆಘಾತದಿಂದ ನಿಮ್ಮಂತ ಶತಾಧಿಕ ಮಾನವ ಕೀಟಗಳನ್ನು ಧ್ವಂಸ ಮಾಡುವೆನು ಈಗ ಮುಷ್ಟಿ ಇದಕ್ಕೆ ತೊಡಗಿದರೆ ಖಂಡಿತವಾಗಿ ಸೋಲುವೆವು ನೀನು ಮುಂದಿನ ನನಗಡೆ ನಾನು ಹಿಂದಿನ ಒಡೆನು ಅಯ್ಯೋ ದೈವವೇ ನೀನು ನನ್ನಲ್ಲಿ ಪರಾನ್ಮುಖನಾದಯ್ಯ ಆಚಾರ್ಯ ಆಚಾರ್ಯ ತಂದೆಗೆ ಅಸಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು ಕೌರವರ ದಳಪತಿ ಬ್ರಾಹ್ಮಣ ತಿಲಕ ನಿನ್ನ ಸೇನಾಧಿಪತ್ಯದಲ್ಲಿ ಇಂತಹ ಅನರ್ಥವಾಯಿತೇ ಕ್ಷತ್ರಿಯ ಯೋಚಿತವಾದ ಹಾಶೋಕ್ತರಗಳಿಂದ ವಂಚಿತನಾಗಿ ಈ ನವತಾರಣ್ಯದಲ್ಲಿ ಈ ಅಧರ್ಮ ಯುದ್ಧದಲ್ಲಿ ಪರಾಜಯವನ್ನೊಂದಿ ಪ್ರಾಣ ತ್ಯಾಗ ಮಾಡಲು ನಾನು ದುಃಖಿಸುವುದಿಲ್ಲ ಆದರೆ ಈ ನಿನ್ನ ಅದಂಬತನವನ್ನು ನೋಡಿ ನನ್ನ ಹೃದಯವು ಕಂಪಿಸುತ್ತಿರುವ ಈಶ್ವರ ಬಂಡಿ ಅನ್ನವನ್ನು ತಿಂದು ಕಬ್ಬಿನಿಂದ ಮಾತನಾಡುತ್ತಿರುವ ಎಲ್ಲ ಬಾಳ ಇವೆಲ್ಲ ನನ್ನ ಮೇಲೆ ಇದ್ದಕ್ಕೆ ವಾಂಚಾರಿ ಎಲ್ಲಿರುವೆ ಬೇಗ ಬೋ ನಿನ್ನನ್ನು ಅಪಮಾನಗೊಳಿಸಿದ ಈ ದುರ ದುಶ್ಶಾಸನನು ಇಂದಿಗೆ ಮದುವೆಯಾದನು ಎಲ್ಲಿರುವ ಬೇಗ ಬೋ ಭೀಮಸೇನ ಈ ಸಾರಿ ಶ್ರೀ ದುರ್ಯೋಧನನನ್ನು ಖಂಡಿತವಾಗಿಯೂ ವಂಚಿಸುವನು ಈಗೇನು ಮಾಡುವುದು ಜನಾರ್ದನ ಧರ್ಮನಂದನ ದುರ್ಯೋಧನ ಜಲಸ್ತಂಭ ವಿದ್ಯೆಯಿಂದ ಸರೋವರದಲ್ಲಿ ಅಡಿಗೆ ಕುಳಿತಿರುವನು ಕೂಗುದೃಷ್ಟರ ಹೊರಗೆ ಬರುವನು ಒಪ್ಪತಕ್ಕ ಮಾತು ಧರ್ಮರಾಯನ ಬಾಯಿಂದ ಪುರುಷೋತ್ತಮಗಳು ಬರುವುದಾದರೂ ಹೇಗೆ ಬೇಡ ನೀನು ಪ್ರಾರಂಭಿಸುವುದು ಬೇಡ ನಾನೇ ಪ್ರಾರಂಭಿಸುವನು ಎಲ್ಲೋ ದುರ್ಯೋಧನ 11 ಅಕ್ಷವಣಿ ಕುರಿ ಸೈನ್ಯವನ್ನೇ ನಾಶ ಮಾಡಿದೆ ಭೀಷ್ಮ ದ್ರೋಣ ಕರ್ಣ ಸೈನ್ಯವ ಶಕುನಿ ಅಂತ ನರಹದಮನು ವೀರನಂತೆ ಹೋರಾಡಲಿ ರಣಾಂಗಣದಲ್ಲಿ ಮಡಿದ ನೀನು ಕೇವಲ ಸೋತ ನಾಯಿಯಂತೆ ಓಡಿ ಬಂದೆ ಉಲಂಗಾರ ಭರತ ವಂಶದ ಕಳಂಕ ಸ್ವರೂಪನೇ ವೈ ಸಂಪೂರ್ಣ ಸರೋವರದಲ್ಲಿ ಆಡಿದು ಬಲಗೆ ಮಾ ಕುನ್ನಿ ಕೌರವ ಸುಮ್ಮನಾಗ ಹುಡುಕೋದರ ವಿರಾಟನ ಅಡುಗೆ ಮನೆಯ ಭಟ್ಟಂಗಿ ವೀರರ ಹೃದಯವನ್ನು ನೀನೇನು ತಿಳಿದಿರುವೆಯೋ ನಾನು ಪ್ರಾಣ ಭಯದಿಂದ ಅಡಗಿ ಸರೋವರದಡಿ ಕುಳಿತುಕೊಂಡವನಲ್ಲ ಪ್ರಮಸ್ತ ವಿಕ್ರಮದಿಂದ ಕೊನೆಗೊಂದು ಸಾರಿ ಹೋರಾಡುವ ಬದಲು ಕೆಲ ಕಾಲ ವಿಶ್ರಾಂತಿಯನ್ನು ಬಯಸಿದನಷ್ಟೇ ದುರ್ಯೋಧನ ಉನ್ನತ ಜೊತೆಯಡಿಯಲ್ಲಿ ಹೊರಟ 11 ಅಕ್ಷವಾಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ನನ್ನ ಗದೆ ಪಾಂಡವ ವೀರರೇ ನಿಮ್ಮೆಲ್ಲರನ್ನು ಯುದ್ಧಕ್ಕಾಗಿ ಆಹ್ವಾನಿಸುವನು ಬಲವುಳ್ಳವರು ಒಬ್ಬೊಬ್ಬರಾಗಿ ಯುದ್ಧಕ್ಕೆ ಬನ್ನಿ ಭೀಮಸೇನ ಇದು ನಿನ್ನ ಯುದ್ಧದ ಆಹ್ವಾನ ದುರ್ಯೋಧನಿಗೆ ಉತ್ತರವನ್ನು ಕೊಡುವೆ ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ ನಾನು ಇಷ್ಟು ದಿವಸ ಈ ಸಮಮರ್ಥ ಸರವಾಗಿ ಕಾಯುತ್ತಿದ್ದು ಕೃಷ್ಣ ನೀನು ಯಾರ ಪಕ್ಷ ವಹಿಸುವೆಯೋ ಜಯ ಅವರಿಗೆ ಎಂಬುದನ್ನು ನಾನು ಮೊದಲೇ ಚೆನ್ನಾಗಿ ಬಲ್ಲೆ ಆದರೆ ನಾನು ಅದಕ್ಕಾಗಿ ದುಃಖಿಸುವುದಿಲ್ಲ ನನ್ನ ಇಚ್ಛೆಯು ಶಾಸ್ತ್ರ ತೇಜದ ಒಂದು ಅಪೂರ್ವ ತೇಜಸ್ಸನ್ನು ಈ ಜಗತ್ತಿಗೆ ತೋರಿಸಬೇಕೆಂಬುದನ್ನು ಭವಿಷ್ಯ ಬೋರ ವೀರಕ್ಷತ್ರಿಯ ಹೃದಯದಲ್ಲಿ ಈ ದುರ್ಯೋಧನ ಹೆಸರು ಸಾಹಸ ಮತ್ತು ಮಾನವದಂತೆ ಮೊಳಗಿಸಬೇಕೆಂಬುದನ್ನು ನಿನ್ನ ಇಚ್ಛೆ ಪೂರ್ಣವಾಗುವುದು ವೀರವರ ಭೀಮಾ
ದುರ್ಯೋಧನ ವಂದಿಸುವುದೇ ಆದರೆ ಅಜಂತೋತ್ಸವದ ಕೀರ್ತಿಯನ್ನೇ ಪಡೆಯುವೆ. ಇರೇನೋ ದುರ್ಯೋಧನ ಈ ಭೀಮನನ್ನು ವಂದಿಸಬಲ್ಲೆ ಆದರೆ ಪರಮ ಕೀರ್ತಿಯನ್ನು ಪಡೆಯುವೆ. ಸಿದ್ಧನಾಗು ಇಷ್ಟ ದೇವರನ್ನು ಸ್ಮರಿಸಿಕೋ ಏನು ಮನಸ್ಸು ವಿಶ್ರಾಂತಿಯ ಅಗತ್ಯವಿಲ್ಲೋ. ಇದು ಸಿದ್ಧನಾಗಿರುವನು ಚಿತ್ತ ಮಾಡು ಕುಣಿಕವರವ ನಿರಾಶನಾಗೋ ಬೇಡ ಭೀಮಸೇನ, ನಿರಾಶನಾಗೋ ಬೇಡ. ತೊಡೆಯನ್ನು ತಟ್ಟಿ ಶೌರ್ಯದಿಂದ ಕಾಳಗ ಮಾಡು. ಈಗ ನೆನಪಿಗೆ ಬಂದಿತ್ತು, ಎಳೆಯಲವ ದುರ್ಯೋಧನ ಈ ಸಾರಿ ಈ ಬೊಮ್ಮೆ ಭೀಮನ ವಧೆಯು ನಿನಗೆಂದು ಸ್ಮರಿ. ದುರ್ಯೋಧನ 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 ಯಾರು ಯುಧಿಷ್ಠಿರನೇ? ಹೌದು ದುರ್ಯೋಧನ. ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದನು, ಸಾಗರ ಸಾಮ್ರಾಜ್ಯವನ್ನು ಲೀಲಾ ಮಾತ್ರದಿಂದ ಶಾಸನ ಮಾಡಿದನು, ಅನೇಕ ದಾನ ಧರ್ಮ ಯಾವ ಯಜ್ಞಾದಿಗಳನ್ನು ಮಾಡಿದನು, ಜಗತ್ತಿನ ರಾಜಾದಿರಾಜನಲ್ಲಿ ಅಗ್ರಗಣ್ಯನೆನಿಸಿದನು. ಮುಂದೆ ನನ್ನ ವಿಯೋಗದಿಂದ ವಿಧವೆಯಾದ ಈ ಭರತ ಭೂಮಿಯನ್ನು ತೆಗೆದುಕೊಂಡು ನೀನು ರಾಜ್ಯವಾಗಿರ ಈಶ್ವರ. ಧರ್ಮನಂದನ, ಈ ವೀರ ಶಿಖಾಮಣಿಗೆ ಉಚಿತವಾದ ಅಂತ್ಯಕ್ರಿಯೆಯನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ತೆರಳು. ಹಲೋ, ದ್ರೌಪದಿ ಮಹಾರಾಣಿಯವರಿಗೆ ಜಯ. ಆತ್ಮಲಿಂಗ ನಿಜ ರೂಪ ಸುತಿಸುತ್ತ ವೈ ಸತತ ಜಯ. ಆತ್ಮಲಿಂಗ ನಿಜ ರೂಪ ಸುತಿಸುತ್ತ ವೈ ಸತತ ದಾತ ನೀನ ಜಗಕ್ಕೆ ವಿಖ್ಯಾತ, ದಾತ ನೀನ ಜಗಕ್ಕೆ ವಿಖ್ಯಾತ. ಅಂಗ ಜಾರಿ ನಯ ಮಂಗಳಂ ಶುಭ ಮಂಗಳಂ ಸತ್ಯ ಮಂಗಳಂ ಜಯ ಆತ್ಮಲಿಂಗ ನಿಜ ರೂಪ ನುತಿಸುತ್ತ ವೈ ಸತತ. ಗಂಗ ಶುಭ ಶೃಂಗಾವೃತ ಹರಣ ಸತತ ಜಯ. ಅಂಗ ಜಂಗ ನಿಜ ರೂಪ ವೈ ಸತತ ರಂಗಭೂಮಿ ಸಲಹೋ ಕೃಪಾಂಗ ರಂಗಭೂಮಿ ಸಲಹೋ ಕೃಪಾಂಗ ಅಂಗ ಜಾರಿ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ ಜಯ ಆತ್ಮಲಿಂಗ ನಿಜ ರೂಪ ಸುತಿಸುತ್ತ ವೈ ಸತತ. ಶ್ರೀಮದ್ ರಮಣ ವರದ ಗೋವಿಂದ, ಆಂಜನೇಯ ವರದ ಗೋವಿಂದ, ಅಜಮಳ ವರದ ಗೋವಿಂದ, ಇಂದಿರಾರಮಣ ವರದ ಗೋವಿಂದ, ತಾಯಿ ಪುಂಡಲೀಕ ವರದ ಗೋವಿಂದ, ಲಕ್ಷ್ಮೀ ರಂಗನಾಥನ ಪಾದರ ವೇತಿ ಗೋವಿಂದ, ಜೈ ನಮ ಪಾರ್ವತಿಪತಿ ಹರಾರೇ ಮಹದೇವ. ಶ್ರೀರಂಗ ಮಿತ್ರ ಮಂಡಲಿಕ್ಕಿ, ಶ್ರೀರಂಗ ಮಿತ್ರ ಮಂಡಲಿಕ್ಕಿ, ಶ್ರೀರಂಗ ಮಿತ್ರ ಮಂಡಲಿಕ್ಕಿ, ಏನೇ ಬರಲಿ. ಈ ಒಂದು ಕಲಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ಪ್ರೋತ್ಸಾಹ ಕೊಟ್ಟಂತ ಎಲ್ಲ ಪ್ರೋತ್ಸಾಹಕರಿಗೂ ಕೂಡ ತುಂಬ ಹೃದಯವಾದ ಧನ್ಯವಾದಗಳು.